ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್. ನಾನು ಮೈಸೂರಲ್ಲಿದ್ದೀನಿ. ಮೈಸೂರು ಝೂ ನೋಡ್ಕೊಂಡು ಹೋಗುವ ಅಂತ ಬಂದಿರೋದು. ಸಮ್ಮರ್ ಹಾಲಿಡೇಸ್ ಕೂಡ ಇರೋದ್ರಿಂದ ಮೈ ಕಿಡ್ ಆ್ಯಕ್ಚುಲಿ ಹಿ ವಾಂಟೆಡ್ ಟು ಸಿ ಝೂ ಫ್ರಮ್ ವೆರಿ ಲಾಂಗ್ ಟೈಮ್. ನಾನು ಕೂಡ ಝೂ ನೋಡೋದೇ ತುಂಬಾ ವರ್ಷ ಆಗಿಬಿಟ್ಟಿದೆ. ಆ್ಯನಿಮಲ್ಸ್ ಎಲ್ಲ ಕೇಜಲ್ಲಿ ಇರುವ ಆ ಟೈಮಲ್ಲಿ ನಾನು ನೋಡಿರೋದು ಮೈಸೂರು ಝೂ. ಇವಾಗ ತುಂಬಾ ಚೆನ್ನಾಗಿದೆ ಅಂತ ಹೇಳೋದು ಕೇಳಿದ್ದೀನಿ. ಆ್ಯಕ್ಚುಲಿ ನಾಟ್ ಓನ್ಲಿ ಝೂ, ಮೈಸೂರು ಈಸ್ ಅಂದರೆ ಮೈಸೂರಲ್ಲಿ ತುಂಬಾ ಬ್ಯೂಟಿಫುಲ್ ಪ್ಲೇಸಸ್ ಇದೆ ವಿಸಿಟ್ ಮಾಡಲಿಕ್ಕೆ, ಎಕ್ಸ್ಪ್ಲೋರ್ ಮಾಡಲಿಕ್ಕೆ. ಔಟ್ ಆಫ್ ದ್ಯಾಟ್ ಮೈಸೂರು ಝೂ ಏನಿದೆ ಅದು ಟಾಪ್ ಲೊಕೇಶನ್ ಅಂತ ಹೇಳ್ಬೋದು ನೀವು. ಇದು ಓಪನಿಂಗ್ ಟೈಮ್ ಬಂದುಬಿಟ್ಟು 8:30 to 5:30 PM ವರೆಗೆ ನಿಮಗೆ ಇರ್ತದೆ. ಪಕ್ಕದಲ್ಲೇ ನೋಡಿ ಯು ಕ್ಯಾನ್ ಸಿ ಅಕ್ವೇರಿಯಂ ಇದೆ. ಇದು ಇವಾಗ ರೀಸೆಂಟಾಗಿ ಓಪನ್ ಆಗಿರೋದು. ರೀಸೆಂಟ್ ಅಂತ ಹೇಳಿದರೆ ಒಂದು 2 to 3 years ಆಗಿರ್ಬೋದು ದಿಸ್ ಒನ್ ಅಕ್ವೇರಿಯಂ. ಸೊ ಪಕ್ಕದಲ್ಲೇ ನಿಮಗೆ ಕಾರಂಜಿ ಲೇಕ್ ಕೂಡ ಇದೆ. ಆಮೇಲೆ ಮೈಸೂರು ಪ್ಯಾಲೇಸಿಂದ ಬರಬೇಕು ಅಂತ ಹೇಳಿದರೆ 1 kilometer ಅಷ್ಟು ದೂರ ಆಗ್ತದೆ. ಬಸ್ ಸ್ಟ್ಯಾಂಡಿಂದ ಬರಬೇಕು ಅಂತ ಹೇಳಿದರೆ ಒಂದು 2 to 3 kilometers ಆಗ್ತದೆ. ಇಲ್ಲಿ ಈಸಿಲಿ ನಿಮಗೆ ಟಾಂಗಾ ಇದೆ, ಆಮೇಲೆ ಬಸ್ ಕ್ಯಾಚ್ ಮಾಡಿ ಬರ್ಬೋದು. ಕಾರಲ್ಲಿ ಬರೋದಾದರೆ ಡೈರೆಕ್ಟ್ ನಿಮಗೆ ಎಲ್ಲಿ ಬೇಕಾದರೂ ಆ ಕಡೆ ಈ ಕಡೆ ಹೋಗ್ಬೋದು. ಸೊ ತುಂಬ ಚೆನ್ನಾಗಿರುವಂಥ ಒಂದು ಝೂ ಮೈಸೂರು ಝೂ. ತುಂಬಾ ವಾಸ್ಟ್ ಏರಿಯಾದಲ್ಲಿ ಲೊಕೇಟ್ ಆಗಿರುವಂಥ ಝೂ ಇದು. ಅಫಿಷಿಯಲಿ ಇದನ್ನ ಮೈಸೂರು ಝೂನ ಶ್ರೀ ಚಾಮರಾಜೇಂದ್ರ ಝೂಲಾಜಿಕಲ್ ಗಾರ್ಡನ್ಸ್ ಅಂತ ಹೇಳ್ತಾರೆ. ದಿಸ್ ಈಸ್ ಒನ್ ಆಫ್ ದ ಓಲ್ಡೆಸ್ಟ್ ಆ್ಯಂಡ್ ಪಾಪ್ಯುಲರ್ ಝೂ ಅಂತ ಹೇಳ್ಬೋದು ಸದರ್ನ್ ಇಂಡಿಯಾದಲ್ಲಿ. ಅಲಾಂಗ್ ವಿತ್ ದ್ಯಾಟ್ ದಿಸ್ ಈಸ್ ಅ ಬಿಗ್ಗೆಸ್ಟ್ ಝೂ ಇನ್ ಕರ್ನಾಟಕ. ತುಂಬಾ ಸ್ಪೀಶೀಸ್ ಇದೆ ಇದ್ರ ಒಳಗಡೆ. ನಾವು ಹೋಗಿನೇ ನೋಡ್ಕೊಳ್ಳೋ ಯಾವ ಥರ ಇದೆ ಅಂತ. ನೋಡಿ, ದಿಸ್ ಈಸ್ ದ ಝೂ. ಔಟರ್ ಲುಕ್ ಯಾವ ಥರ ಇದೆ ಅಂತ. ಸೊ ಈ ಥರ ನೋಡಿ, ತುಂಬಾ ಟೂರಿಸ್ಟ್ ಕೂಡ ಇದ್ದಾರೆ, ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ಮಾರ್ನಿಂಗ್ ಟೈಮಲ್ಲಿ ಬಂದರೆ ಬೆಸ್ಟ್ ಅಂತ ಹೇಳ್ತಾರೆ. ಆ್ಯನಿಮಲ್ಸ್ ತುಂಬ ಆ್ಯಕ್ಟಿವ್ ಆಗಿರುವಂಥ ಟೈಮ್ ಮಾರ್ನಿಂಗ್ ಟೈಮ್ ಅಥವಾ ಈವ್ನಿಂಗಲ್ಲಿ ಬರಬೇಕು. ಮಧ್ಯಾಹ್ನದ ಹೊತ್ತಲ್ಲೆಲ್ಲ ಆ್ಯನಿಮಲ್ಸ್ ತುಂಬ ಟಯರ್ಡ್ ಆಗಿ ದೇಲ್ ಬಿ ರೆಸ್ಟಿಂಗ್ ಅಂತ ಹೇಳ್ತಾರೆ. ಸೊ ಆ್ಯಕ್ಟಿವ್ ಆಗಿರುವಂಥ ಟೈಮಲ್ಲಿ ಬಂದರೆ ತುಂಬಾ ಚೆನ್ನಾಗಿರ್ತದೆ ನೋಡಲಿಕ್ಕೆ. ನೋಡಿ, ನಾವು ಝೂ ಒಳಗಡೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಏನಾದರೂ ತಿಂದು ಝೂ ಒಳಗಡೆ ಹೋಗುವಂಥ. ವಿ ಆರ್ ಫೀಲಿಂಗ್ ಹಂಗ್ರಿ. ಸೊ ನೋಡಿ, ಇಲ್ಲೇ ಪಕ್ಕದಲ್ಲಿ ನ್ಯೂ ರಿಫ್ರೆಶ್ಮೆಂಟ್ಸ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಫುಡ್ ಸರ್ವಿಸ್ ಕೂಡ ಇದೆ, ಕಾರಿಗೆ ಕೂಡ ಅವರು ತಂದು ಕೊಡ್ತಾರೆ. ಸೊ ನಾವು ಒಂದು ಲೈಟಾಗಿ ಏನಾದರೂ ತಿಂದು ಆಮೇಲೆ ಝೂ ವಿಸಿಟ್ ಮಾಡುವ ಅಂತ. ಸೊ ವಿ ಹ್ಯಾವ್ ಆರ್ಡರ್ಡ್ ಇಡ್ಲಿ ಆ್ಯಂಡ್ ವಡ. ಸೌತ್ ಇಂಡಿಯನ್ ಫೇಮಸ್ ಡಿಶ್ ಇದು. ಸೌತ್ ಇಂಡಿಯನ್ ಫುಡ್ ಅಂತ ಹೇಳಿದರೆ ಇಡ್ಲಿ ವಡ ತುಂಬಾ ಫೇಮಸ್ ಆಗಿರೋದು. ತುಂಬ ಟೇಸ್ಟ್ ಕೂಡ ಇರ್ತದೆ. ನನಗಂತೂ ತುಂಬ ಇಷ್ಟ ಇಡ್ಲಿ ವಡೆ. ನಾನು ಎಲ್ಲಿ ಹೋದರೂ ಇದೇ ಆರ್ಡ್ರ್ ಮಾಡೋದು. ಸೊ ಚಟ್ನಿ, ಕೋಕೋನಟ್ ಚಟ್ನಿ ಡಿಪ್ ಮಾಡಿ ತಿಂದರೆ ತುಂಬಾ ಚೆನ್ನಾಗಾಗ್ತದೆ. ಇಡ್ಲಿ ವಡ ಜೊತೆ ದೋಸೆ ಐಟಮ್ಸ್ ಇದೆ, ಆಮೇಲೆ ನಾರ್ತ್ ಇಂಡಿಯನ್ ಫುಡ್ ಇದೆ, ರೈಸ್ ಐಟಮ್ಸ್ ಕೂಡ ಇದೆ, ಆಮೇಲೆ ಕೇಸರಿಬಾತ್ ತುಂಬ ಚೆನ್ನಾಗಿರ್ತದೆ ಇಲ್ಲಿ. ಡೆಫಿನೆಟಾಗಿ ಟ್ರೈ ಮಾಡಬೇಕು ನೀವು ಬಂದರೆ. ನೋಡಿ, ವಡೆ ಎಷ್ಟೊಂದು ಕ್ರಿಸ್ಪಿಯಾಗಿ ಕಾಣ್ತಾ ಇದೆ ಅಂತ. ಸೊ ಫುಡ್ಡೆಲ್ಲ ನಾವು ಎಂಜಾಯ್ ಮಾಡಿಕೊಂಡು ವಿ ಆರ್ ಔಟ್ ಆಫ್ ದ ರೆಸ್ಟೋರೆಂಟ್. ಆ್ಯಂಡ್ ಪಕ್ಕದಲ್ಲೇ ನೋಡಿ ಒಂದು ಕ್ಯಾಂಡಿ ಸ್ಟೋರ್ ಇದೆ. ಆ್ಯಕ್ಚುಲಿ ಮೈ ಕಿಡ್ ವಾಂಟೆಡ್ ಸಮ್ ಜೆಲ್ಲಿ ಫ್ರಮ್ ದ್ಯಾಟ್ ಶಾಪ್. ಒಳಗಡೆ ಹೋಗಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಎಲ್ಲ ಪ್ಯಾಕ್ ಆಗಿ ನೀಟಾಗಿ ಇಟ್ಟಿದ್ದಾರೆ. ಸೊ ಟೂರಿಸ್ಟ್ ಪ್ಲೇಸ್ ಇರೋದ್ರಿಂದ ಇದೆಲ್ಲ ತುಂಬ ಡಿಮಾಂಡ್ ಇರ್ತದೆ. ಡೇಟ್ಸ್ ಇದೆ, ಆಮೇಲೆ ಡ್ರೈ ಫ್ರೂಟ್ಸ್ ಇದೆ, ಜೆಲ್ಲಿ, ಕ್ಯಾಂಡೀಸ್ ಎಲ್ಲ ಇದೆ. ಸೊ ಇಲ್ಲಿಂದ ಒಂದು ಸ್ವಲ್ಪ ಜೆಲ್ಲಿ ಎಲ್ಲ ಬೈ ಮಾಡಿಕೊಂಡು ನಾವು ನಡ್ಕೊಂಡೇ ಹೋಗಿಬಿಡ್ತೀವಿ. ಪಕ್ಕದಲ್ಲೇ ಇದೆ ಝೂ ಇಲ್ಲಿ. ನೋಡಿ ಎಷ್ಟು ಟಿಕೆಟ್ ಅಂತ ಬರೆದಿದ್ದಾರೆ. ಅಡಲ್ಟ್ಸಿಗೆ 100 rupees ತಗೊಳ್ತಾರೆ. ಸೊ ಬಿಲೋ 5 years ಮಕ್ಕಳಿಗೆ ಏನಿಲ್ಲ ಚಾರ್ಜಸ್, ನೋ ಚಾರ್ಜಸ್. 5 to 12 years 50 rupees ಚಾರ್ಜ್ ಮಾಡ್ತಾರೆ. ಸೊ ಇಲ್ಲಿ ಕೌಂಟರಲ್ಲಿ ಟಿಕೆಟ್ ಬೈ ಮಾಡಿಕೊಂಡು ವಿ ಕ್ಯಾನ್ ಮೂವ್ ಆನ್. ನೋಡಿ, ಇಲ್ಲಿ ಇದೆ ಎಂಟ್ರೆನ್ಸ್. ಟಿಕೆಟ್ ಬೈ ಮಾಡಿಕೊಂಡು ವಿ ಆರ್ ವಾಕಿಂಗ್ ಹಿಯರ್. ಸೊ ಇಲ್ಲಿ ಒಂದು ಸ್ವಲ್ಪ ಚೆಕಿಂಗ್ ಮಾಡ್ತಾರಷ್ಟೇ. ಒಳಗಡೆ ಎಂಟರ್ ಆಗ್ತಿದ್ದಂಗೆ ನಮಗೆ ಫಸ್ಟ್ ಸಿಗೋದು ಬರ್ಡ್ಸ್ ಸೆಕ್ಷನ್. ಸೊ ಬರ್ಡ್ಸ್ ಕೂಡ ತುಂಬಾ ಸ್ಪೀಶೀಸ್ ಇದೆ. ಸೊ ಬೇರೆ ಬೇರೆ ಕಂಟ್ರೀಸಿಂದ ಎಲ್ಲ ಇರೋದ್ರಿಂದ ತುಂಬಾ ಕಲರ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ಬರ್ಡ್ಸ್ ನಮಗೆ ನೋಡಲಿಕ್ಕೆ ಸಿಗ್ತದೆ. ಸೊ ಒಂಥರ ಝೂ ವಿಸಿಟ್ ಮಾಡೋದು ಅಂತ ಹೇಳಿದರೆ ಎಜುಕೇಷ್ನಲ್ ವಿಸಿಟ್ ಅಂತ ಕೂಡ ಹೇಳ್ಬೋದು. ತುಂಬಾ ವೆಲ್ ಮೇಂಟೈನ್ಡ್ ಝೂ ಇದು. ನೋಡಿ, ಫಸ್ಟ್ ನನಗೆ ಪಿಕಾಕ್ ಸಿಕ್ಕಿದೆ ನೋಡಲಿಕ್ಕೆ. ಆಮೇಲೆ ಎನ್ವೈರ್ನ್ಮೆಂಟ್ ಕೂಡ ಅಷ್ಟೇ, ಆ್ಯನಿಮಲ್ಸ್ಗಾಗಲಿ ಬರ್ಡ್ಸ್ಗಾಗಲಿ ತುಂಬ ಚೆನ್ನಾಗಿದೆ. ಒಂದು ನ್ಯಾಚುರಲ್ ಎನ್ವೈರ್ನ್ಮೆಂಟಲ್ಲಿ ಇರೋ ಥರನೇ ಇದೆ. ಕೇಜ್ಡ್ ಫೀಲಿಂಗ್ ಬರಲ್ಲ. ಸೊ ಅದು ಕೂಡ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ತುಂಬಾ ವಾಸ್ಟ್ ಏರಿಯಾದಲ್ಲಿ ಇರೋದ್ರಿಂದ ಮೋರ್ ದೆನ್ 200 to 250 acres ಆಫ್ ಲ್ಯಾಂಡಲ್ಲಿ ಝೂ ಇರೋದ್ರಿಂದ ತುಂಬಾ ವೆಲ್ ಮೇಂಟೈನ್ಡ್ ಝೂ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ನಡ್ಕೊಂಡು ಆರಾಮಲ್ಲಿ ನೀವು ಒಂದು ನಡ್ಕೊಂಡು ಝೂ ನೋಡ್ತಾ ಹೋಗಬೇಕು ಅಂತ ಹೇಳಿದರೆ ಒಂದು 2 to 3 hours ಅಟ್ಲೀಸ್ಟ್ ಬೇಕಾಗ್ತದೆ. ನಿಮಗೆ ನಡಿಲಿಕ್ಕಾಗಲ್ಲ ಅಂತ ಹೇಳಿದರೆ ಎಲೆಕ್ಟ್ರಿಕ್ ವ್ಯಾನ್ ಕೂಡ ಇದೆ, ಅದು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಹೇಳೋದು ಅಂತ ಹೇಳಿದರೆ ವಾಕ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನೋಡಿ ಅಂತ. ನೋಡಿ, ನೆಕ್ಸ್ಟ್ ನಮಗೇನೋ ಬಡ್ಜರಿಗರ್ ಇದೆ. ಸೊ ಈ ಥರ ತುಂಬಾ ಬರ್ಡ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ. ಆರಾಮಲ್ಲಿ ನಡ್ಕೊಂಡು ನಿಮಗೆ ಅಲ್ಲಲ್ಲೇ ರೆಸ್ಟಿಗೆ ಪ್ಲೇಸಸ್ ಇದೆ, ಆಮೇಲೆ ಕ್ಯಾಂಟೀನ್ ಇದೆ, ಚೈಲ್ಡ್ ಕೇರ್ ಯೂನಿಟ್ ಇದೆ.
ಸೊ ವೆಲ್ ಮೇಂಟೈನ್ಡ್ ಝೂ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಸೊ ನಾನು ಪಾರ್ಟ್ 1ನಲ್ಲಿ ಬರ್ಡ್ ಸೆಕ್ಷನ್ ಕವರ್ ಮಾಡಿದ್ದೀನಿ. ಸೊ ವಾಚ್ ದ ವಿಡಿಯೋ ಟಿಲ್ ದ ಎಂಡ್. ಆಮೇಲೆ ಪಾರ್ಟ್ 2ಅಲ್ಲಿ ನಾನು ನೆಕ್ಸ್ಟ್ ಕಂಪ್ಲೀಟ್ ಝೂ ಏನಿದೆ ಅದನ್ನ ನಾನು ಕವರ್ ಮಾಡ್ತೀನಿ. ಸೊ ಬರ್ಡ್ ಸೆಕ್ಷನ್ ಎಂಜಾಯ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಆ್ಯಂಡ್ ಇಫ್ ಯು ಆರ್ ನ್ಯೂ ಟು ಮೈ ಚಾನಲ್, ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್, hit the bell icon also for notifications. Until next video, take care, bye bye.